ಎಲ್ರಿಗೂ ನಮಸ್ಕಾರ. ಬಹಳ ಖುಷಿ ಆಗುತ್ತೆ, ಯಾಕಂತಂದ್ರೆ 35-40 ವರ್ಷದ ಜರ್ನಿ ಸಿನಿಮಾ ರಂಗದಲ್ಲಿ, ಬಹಳ ವರ್ಷಗಳ ಕಾಲ ಜರ್ನಿ. ನಾವೆಲ್ಲ ನೋಡ್ಕೊಂಡ್ರೆ ಇನ್ನು ಸಣ್ಣವರು ಈ ವಿಚಾರದಲ್ಲಿ, ಯಾಕಂದ್ರೆ 12-13 ವರ್ಷದ ಜರ್ನಿ ಏನು ದೊಡ್ಡದಲ್ಲ ಅನ್ಸುತ್ತೆ, ಯಾಕಂದ್ರೆ ನಮ್ಗಿಂತ 4 ಪಟ್ಟು ಹೆಚ್ಚಿನದಾಗಿ ಈ ವಿಚಾರಗಳು. ಬಹಳ ಖುಷಿ ವಿಚಾರ ಅಂತಂದ್ರೆ ಇವತ್ತು ಪತ್ರಿಕಾ ದಿನಾಚರಣೆ, ಎಲ್ರಿಗೂ ಶುಭಾಶಯಗಳು. ಮೊದಲನೇದಾಗಿ ಮೊದಲೆಲ್ಲ ಬರೀ ಪೇಪರ್ ಓದ್ತಿದ್ರು ಜನ, ಟಿವಿ ಬಂದ ತಕ್ಷಣ ಟಿವಿ ಕಡೆ ಶಿಫ್ಟ್ ಆದ್ರು. ಜಿಯೋ ಮೊದಲೇ ನಾವೆಲ್ಲ ನೆಟ್ ಆಫ್ ಮಾಡ್ತಿದ್ವಿ, 1 GB ಅಂತ ತಿಂಗಳಿಗೆ ಯೂಸ್ ಮಾಡ್ತಿದ್ವಿ, ಇಂಟರ್ನೆಟ್ ಆಫ್ ಮಾಡ್ತಿದ್ವಿ. ಆಫ್ಟರ್ ಜಿಯೋ ಇಂಟರ್ನೆಟ್ ಆಫ್ ಮಾಡೋದು ಮರ್ತ್ವಿ, ಟಿವಿ ನೋಡೋದನ್ನ, ಪೇಪರ್ ಅಲ್ಲಿ ನೋಡೋದೆಲ್ಲ ಮೊಬೈಲ್ ನೋಡೋಕೆ ಶುರು ಮಾಡಿದ್ವಿ. ಯಾವ ರೀತಿ ಆಗಿದೆ ಅಂತಂದ್ರೆ, ಮೊದಲು 100 ಜನ ಪತ್ರಿಕೆ ಓದುರು, ಟಿವಿ ಬಂದ್ಮೇಲೆ ಒಂದು 50 ಜನ ಆ ಕಡೆ, ಒಂದು 50 ಜನ ಈ ಕಡೆ ಆಯಿತು. ಈ ಡಿಜಿಟಲ್ ರೆವಲ್ಯೂಷನ್ ಶುರುವಾದ್ಮೇಲೆ ಶೇಕಡ 80% ಜನ ಮೊಬೈಲ್ ನೋಡೋಕೆ ಶುರುವಾಗಿದ್ದಾರೆ. ಮೊದಲು OTT ಸಿನಿಮಾ ರಿಲೀಸ್ ಬಂದಾಗ ಎಲ್ಲ ಕೂಡ ಅದನ್ನ ಸಾಧ್ಯನಾ ಅಂತ ಹೇಳ್ತಿದ್ರು, ಇವತ್ತೆಲ್ಲ OTT ಜಮಾನ ನಡೆದಾಗ್ತಾ ಹೋಗ್ತದೆ. ಆಮೇಲೆ ಪತ್ರಕರ್ತರು ಅಂದಾಗ ರೂಪಾಂತರ ಆಗ್ತಿರುತ್ತೆ, ಹೇಳಿದ್ವಲ್ಲ, ಒಂದು ಸಂದೇಶವನ್ನ ಕೊಡೋದಷ್ಟೇ. ಸಿನಿಮಾದವ್ರು ಏನ್ ಹೇಳ್ತಾರೆ, ಇವ್ರು ಕರೀತಾರೆ, ಅದನ್ನ ನಾವು ಪಬ್ಲಿಷ್ ಮಾಡ್ತೀವಿ. ಮಧ್ಯ ಏನಿದೆ ಆ ಮಾಧ್ಯಮದ ಕೆಲಸವನ್ನ ಮಾಡ್ತಾ ಬರ್ತಿದ್ವಿ. ಅದು ಪತ್ರಿಕೆಲ್ಲ ಆಗೋದು, ಟಿವಿಲ್ ಆಗೋದು, ಈಗ ಡಿಜಿಟಲ್ ಮೀಡಿಯಾ. ಆದ್ರೆ ಒಂದು ಒಂದು ಮದುವೆ ಅಂತಂದಾಗ 100 ಜನಕ್ಕೆ ನಾವು ಪತ್ರಿಕೆ ಕೊಡ್ತೀವಿ, 100 ಜನ ಬಂದ್ರು ಓಕೆ, ಅಡುಗೆ 150 ಜನಕ್ಕೆ ಮಾಡಿರ್ತಾರೆ. ಎಡವಟ್ 300 ಜನ ಬಂದ್ರೆ ಮದುವೆ ಕರೆದವ್ರ ಸಮಸ್ಯೆ ಆಗತ್ತೆ. ಅದನ್ನ ಇತ್ತೀಚೆಗೆ ನಮ್ಮ PR ಗಳು ಆ ಸಮಸ್ಯೆಗಳನ್ನ ಫೇಸ್ ಮಾಡ್ತಿದ್ದಾರೆ. ಆಮೇಲೆ ಎಲ್ಲರೂ ಯಾಕೆ ವಿಚಾರವನ್ನು ಹೇಳ್ತಾ ಇದೀವಿ ಅಂತಂದ್ರೆ, ಆಗ್ಲೇ ಹೇಳಿದ್ರು, ಮೊಬೈಲ್ ಇಟ್ಕೊಂಡು ವಿಡಿಯೋ ರೆಕಾರ್ಡ್ ಮಾಡೋದ್ರಲ್ಲಿ ಇವತ್ತು ಮೀಡಿಯಾ ಅಂತ ಹೇಳೋಕೆ ಶುರುವಾಗಿದ್ದಾರೆ. ನಮಗೂ ಬಹಳ ಕಸಿ ಬಿಸಿ, ಯಾಕೆ ಅಂತಂದ್ರೆ ನಾವು ಒಂದಷ್ಟು ಜನ ಪದವಿ ಮುಗಿಸಿ, ಮಾಸ್ಟರ್ ಡಿಗ್ರಿ ಮುಗಿಸಿ, ಬೇಸಿಕ್ ಒಂದು 2,000-3,000 ಟಿವಿ ಪೇಪರ್ ಅಲ್ಲಿ ಕೆಲಸ ಮಾಡಿ ಕಲಿತು, ಅವ್ರ ಹತ್ರ ಉಗ್ಸ್ಕೊಂಡು, ಸ್ಕ್ರಿಪ್ಟ್ ಮಗು ಕೆಸ್ಕೊಂಡು, ಕಾಗುಂಟ ದೋಷ ಆದಾಗ ಬೈಸ್ಕೊಂಡು, ಇವೆಲ್ಲ ಮಾಡ್ಕೊಂಡು ಬಂದಿರ್ತೀವಿ. 11 ವರ್ಷ 15 ವರ್ಷ 10 ವರ್ಷ 5 ವರ್ಷ ಮಣ್ಣು ಹೋಗ್ತಿರ್ತೀವಿ, ಯಾರೋ ದಿಢೀರ್ನೇ ಬರ್ತಾರೆ. ಇಲ್ಲಿ ಪತ್ರಕರ್ತರು ಅಂತಂದ್ರೆ ವಿಡಿಯೋ ಜರ್ನಲಿಸ್ಟ್ ಬರೆಯೋರು, ಬ್ಯಾಕ್ ಎಂಡ್ ಇರೋರೆಲ್ಲ, ಅವ್ರಿಗೆಲ್ಲ ಏನು ಏನ್ ಹೋಗ್ಬೇಕು, ಏನ್ ಹೋಗ್ಬಾರ್ದು ಅಂತ ಗೊತ್ತಿರುತ್ತೆ. ಒಳ್ಳೇದ್ಯಾವುದು, ಕೆಟ್ಟದ್ಯಾವುದು, ಏನ್ ಹಾಕ್ಬೇಕು, ಏನ್ ಹಾಕ್ಬಾರ್ದು, ಯಾವ್ದನ್ನ ಹೇಗೆ ಹಾಕ್ಬೇಕು, ಯಾವ್ದನ್ನ ಹೇಗೆ ವಿಮರ್ಶೆ ಮಾಡ್ಬೇಕು ಅನ್ನೋ ಪರಿಜ್ಞಾನ ಈ ಪತ್ರಿಕಾ ರಂಗದಲ್ಲಿ ಭಾಗಿ ಆಗೋರ್ಗಿರುತ್ತೆ. ಆದ್ರೆ ಏನೋ ಗೊತ್ತಿಲ್ಲ, ಒಂದ್ ಕ್ಯಾಮ್ರಾ ಹಿಡ್ದವ್ರೆ ಈ ತರದ ಸಂಖ್ಯೆ ಹೆಚ್ಚಾಗ್ತದೆ. ಅದು ನಿಮಗಷ್ಟೇ ಅಲ್ಲ ಸರ್, ನಮ್ಗೂ ಆ ಕಿರಿಕಿರಿ ಜಾಸ್ತಿ ಆಯ್ತಾ ಬಂತು. ಏನಾಗತ್ತೆ, 10 ಜನ ಪ್ರಾಮಾಣಿಕವಾಗಿ ಆವೇನಲ್ಲಿ ರೆಡಿ ಆದವ್ರು ಹೋಗ್ತಿರೋದಕ್ಕೂ 9 ಜನ ಸೇರಿದಾಗ ಏನಾಗುತ್ತೆ, ಅಸ್ತವ್ಯಸ್ತ ಆಗುತ್ತೆ, ಟೀಮ್ ಸರಿಯಿಲ್ಲ ಅಂತಾರೆ. ಡಿಜಿಟಲ್ ಮೀಡಿಯಾ ಅಂತಂದ್ರೆ ಅದೊಂದು ರೀತಿ ಯಾರು ಬೇಕಾದ್ರು ಮಾಡ್ಬೋದು ಅನ್ನೋ ಹುಚ್ಚಾಟಗಳು ಜಾಸ್ತಿ ಆಗುತ್ತೆ. ಆ ಹುಚ್ಚಾಟದ ಭಾಗ ನಮ್ಮಲ್ಲಿ ಆಗ್ಬಾರ್ದು. ಯಾಕೆಂತಂದ್ರೆ ಇವಾಗ ಗೊತ್ತು, ಟಿವಿ ಮೀಡಿಯಾಗಳು ಹೆಚ್ಚು ಕಮ್ಮಿ 1-5 ಮೇಲೆ ಬಾಕ್ಲಾಕಿದ್ರು, ಪತ್ರಿಕೆಗಳನ್ನ ಸದ್ಯಕ್ಕೆ ಫಿನಾನ್ಷಿಯಲಿ ಒಳ್ಳೆ ರೀತಿಯಲ್ಲಿ ನಡ್ಸಕ್ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ಸುಲಭವಾಗಿ ವ್ಯವಸ್ಥಿತವಾಗಿ ನಡ್ಸೋಕೆ ಅವಕಾಶ ನಮ್ಮಲ್ಲಿ ಇದೆ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ. ಹಾಗಾಗಿ ಎಲ್ಲರೂ ಅಷ್ಟೇ, ಈಗ ಇಲ್ಲಿರ್ತಕ್ಕಂಥವ್ರೆಲ್ಲರೂ ಬಹುತೇಕ ಟಿವಿ ಮತ್ತೆ ಪತ್ರಿಕೆನಲ್ಲಿಂದ ಬಂದು ನಾವೆಲ್ಲ ಕೂತಿರೋರಿಲ್ಲಿ. ಆದ್ರೆ ಒಂದು ಕಾಡೋ ನಮ್ಮ ಪ್ರಶ್ನೆ ಅಂತಂದ್ರೆ, ನಾವ್ ಇಷ್ಟು ವರ್ಷ ಮಾಡಿದ್ವಿ, ಆದ್ರೆ ಇವತ್ತಿಗೆ ಆ ರೀತಿಯ ಒಂದು ಎಲ್ಲರೂ ಬರ್ತಿದ್ದಾರೆ, ನಮ್ ಕತೆ ಏನು ಅನ್ನೋ ಪ್ರಶ್ನೆ ಉದ್ಭವ ಆದಾಗ ಪ್ರಾಮಾಣಿಕವಾಗಿ ಪತ್ರಿಕೆ ಮತ್ತೆ ಟಿವಿನಲ್ಲಿ ಕೆಲಸ ಮಾಡಿದವರು ಇದ್ರಲ್ಲಿ ಮುಂದುವರಿಬೇಕು ಅಂತ ಇರೋರಿಗೆ ಒಂದು ರೀತಿ ನೆಲೆಗಟ್ಟು ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಕರ್ನಾಟಕ ಸ್ಟೇಟ್ ಡಿಜಿಟಲ್ ಮೀಡಿಯಾ ಫೋರಂ ನ ಪುಟ್ ಹಾಕಿದ್ವಿ. ಸರ್ಗೆ ಅನ್ಸಿರುತ್ತೆ, ಎಲ್ಲ ಡಿಜಿಟಲ್ ಅನ್ಕೊಂಡು 100 ಕ್ಯಾಮ್ರಾ ಇಟ್ಕೊಂಡು ಬಂದಿರ್ತಾರೆ, ಇವತ್ತೇ ಎಷ್ಟೇ ಕ್ಯಾಮ್ರಾ ಬಂದಿದೆಯಲ್ಲ ಅಂತ. ಇದರಲ್ಲಿ ಇನ್ನೊಂದಷ್ಟು ಜನ ನಮ್ಮಲ್ಲಿ ಇರೋರು ಇದ್ದಾರೆ, ಅವ್ರು ಬೇರೆ ಬೇರೆ ಕಾರ್ಯಕ್ರಮದಲ್ಲಿದ್ದಾರೆ. ಹಾಗಾಗಿ ನಿಮ್ಗೂ ಒಂದು ಅಂಕಿ ಸಂಖ್ಯೆ ಗೊತ್ತಾಗ್ಬೇಕು, ಯಾರು ಪೂರ್ಣಾವಧಿ ಕೆಲಸ ಮಾಡ್ತಿದ್ದಾರೆ, ಯಾರಿಗೆ ಬರವಣಿಗೆ ಮೇಲೆ ಇಡ್ತಾ ಇದೆ, ಯಾರಿಗೆ ವಿಶ್ವದ ಮೇಲೆ ಇಡ್ತಾ ಇದೆ, ಯಾರು ಪತ್ರಕರ್ತರು ಡಿಜಿಟಲ್ ಮೀಡಿಯಾ ಅನ್ನೋದು ನಿಮ್ಗೂ ಕೂಡ ವಾಸ್ತವ ಗೊತ್ತಾಗ್ಬೇಕು. ನಿಮ್ಗೂ ಅದೇ ಕಾಡ್ತಿದ್ದೀವಿ ಯಾವಾಗ್ಲೂ. ಬಹುತೇಕ PR ಗಳು ಪ್ರಶ್ನೆ ಏನು ಅಂತಂದ್ರೆ, ಎಲ್ಲ ಮೊಬೈಲ್ ಇಟ್ಕೊಂಡು ಬಂದ್ಬಿಡ್ತಾರೆ. ಇದು ನಮ್ಗೆ ಬಹಳಷ್ಟು ಕಾಡಿತ್ತು ಸರ್. ನಾವೆಲ್ಲ ಟಿವಿ 12 ವರ್ಷದ ಜರ್ನಿ ಬಿಟ್ಟು ಬರ್ಬೇಕಾರೆಲ್ಲ ಹೇಳೋರು, ಟಿವಿ ಬಿಟ್ಟು ಯಾಕೆ ಹೋಯ್ತೀರಿ ಅಂತ. ಟಿವಿ ಬಿಡ್ಬೇಕಾ, ನಾನು ಕಣ್ಣ ನಿಮ್ಗೂ ಗೊತ್ತು, ಸ್ನೇಹಿತರೆಲ್ಲ ಟಿವಿ ನಡೆಸೋರು, ಒಂದಷ್ಟು ಜನ ಟಿವಿಲಿ ಕೆಲಸ ಮಾಡ್ತವ್ರೆ, ಸಂಬಳ ಕೊಡಕ್ ಸಾಧ್ಯ ಆಗ್ತಿಲ್ಲ ಅಲ್ಲಿ ಅಂತ ಕೆಟ್ಟ ವ್ಯವಸ್ಥೆಗಳೆಲ್ಲ ಇದೆ. ಆದ್ರೆ ನಾನಾಗ್ಲೇ ಹೇಳಿದೆ, 100 ಜನ ಅಂದ್ರೆ ಅಂಕಿಅಂಶ ಪ್ರಕಾರ 70 ಜನ ಮೊಬೈಲ್ ಶಿಫ್ಟ್ ಆಗಿದ್ದಾರೆ, ನ್ಯೂಸ್ ನೋಡಕ್ಕೆ, ಎಲ್ಲಾ ವಿಚಾರಗಳು ಕೂಡ ಶಿಫ್ಟ್ ಆಗಿದ್ದಾರೆ. ಆ ಬದಲಾವಣೆಗೆ ತಕ್ಕಂತೆ ನಾವು ಬದಲಾಗಬೇಕು ಅಂತ ಈ ದೇಶದಲ್ಲಿ ಬಂದಿದ್ದೀವಿ, ಅದು ಪ್ರಾಮಾಣಿಕವಾಗಿ ನಡಿಬೇಕು ಅನ್ನೋ ಉದ್ದೇಶಕ್ಕೆ ಎಲ್ಲ ಸರ್ಕಸ್ಗಳನ್ನ ಮಾಡ್ತಾ ಇದೀವಿ. ಬಹಳ ಖುಷಿ ವಿಚಾರ ಅಂತಂದ್ರೆ, ನೀವೆಲ್ಲರೂ ಕೂಡ ನಮ್ಮ ಕರೆಗೆ ಹೋಗ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದ್ರಿ, ಅದು ನಮ್ಗೆ ಬಹಳ ಖುಷಿ ಆಯ್ತು. ಸೊ ಇನ್ನು ನಮ್ಮ ನಾವಾಗ್ಲೇ ಹೇಳಿದ್ವಲ್ಲ, ಯಾಕಂದ್ರೆ ನಮ್ಮ ಕಡೆಯಿಂದ ಆಗುವಂತ ಕಿರಿಕಿರಿ ಏನು, ನಮ್ಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಏನು, ಅದೆರಡೂ ಗೊತ್ತಾದಾಗ ಮಾತ್ರ ಆರೋಗ್ಯಕರ ಚರ್ಚೆಗೆ ಒಂದು ಅವಕಾಶ ಆಗ್ಬೇಕಾಗಿತ್ತು. ಅಲ್ಲೆಲ್ಲೋ ಹಿಂಗಾಯ್ತಂತೆ, ಇಲ್ಲೆಲ್ಲೋ ಹಿಂಗಾಯ್ತಂತೆ, ಇವ್ರು ಯಾರೋ ಬಂದ್ರಂತೆ ಹೋದ್ರಂತೆ, ಹಿಂಗ್ ಸಮಸ್ಯೆ ಆಯ್ತಂತೆ ಅನ್ನೋದ್ಕಿಂತ ಈ ಆರೋಗ್ಯಕರ ಚರ್ಚೆ ಆದ್ರೆ ತಪ್ಪುಗಳನ್ನ ತಿದ್ಕೋಬಹುದು, ನಿಮ್ ಮಾರ್ಗದರ್ಶನ ಮುಂದೆ ಹೋಗ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮಲ್ಲೆಲ್ಲ ಹೇಳ್ತಾರೆ ಡಿಜಿಟಲ್ ಮೀಡಿಯಾ ಫೋರಂ ಅಂತೀರಿ, ತುಂಬಾ ಸೀನಿಯರ್ ಅಧ್ಯಕ್ಷರು ಅಂತ. ಅದೇ ನಮ್ದು ಕೇವಲ ಡಿಜಿಟಲ್ ಮೀಡಿಯಾ ಫೋರಂ ತುಂಡೈಕ್ಲ ಅಧ್ಯಕ್ಷರ ತರ ಆಗ್ಬಾರ್ದು, ಆ ಸೀನಿಯರ್ಗಳೆಲ್ಲ ಸೇರಿದ್ದಾಗ, ಇಲ್ಲಿ ತುಂಬಾ ಸೀನಿಯರ್ ಗಳಿದ್ದಾರೆ ಅಂದ್ರೆ ವಯಸ್ಸಿನಲ್ಲಿ ಸೀನಿಯರ್, ವೃತ್ತಿಯಲ್ಲಿ ಸೀನಿಯರ್, ಎಲ್ಲರೂ ಇದ್ದಾಗ ಅದು ಸರಿಯಾಗಿ ಹೋಗುತ್ತೆ ಅನ್ನೋಕೆ ನಮ್ಮ ಯಜಮಾನ್ರು ಸಮೀವಲ್ಲ ಸರ್, ಇಲ್ಲ ವಯಸ್ಸಾಗಿಲ್ಲ, ಅನುಭವ ಜಾಸ್ತಿ ಆಯ್ತು ಅಂತ. ಆ ಅನುಭವ ನಮ್ಗೆ ಒಳ್ಳೆ ರೀತಿಯಲ್ಲಿ ಹೋಗ್ಲಿಕ್ಕೆ, ನೀವು ಹೇಳುವಂತ ಮಾರ್ಗದರ್ಶನ ಕೊಡುವಂತ ನಮ್ಗೆ ಹೋಗ್ಲಿಕ್ಕೆ ಎಲ್ಲ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಅಧ್ಯಕ್ಷರು
ಎಲ್ಲಾ ದೇಶದಲ್ಲೂ ಕೂಡ ಎಲ್ರಿಗೂ ಯಂಗ್ಸ್ಟರ್ ತರ ಕೆಲಸ ಮಾಡ್ಕೊಂಡು ನಮ್ಗೆಲ್ಲ ಇವತ್ತು ಗೊತ್ತಿರಲಿ ಕಾರ್ಯಕ್ರಮಕ್ಕೆ ಎಲ್ಲ ಬಹುತೇಕ ಲೇಟ್ ಬಂದ್ರೆ ಇಲ್ಲಿಗೆ ಹಾಜರಿದ್ದು ಫಸ್ಟ್ ನಮ್ಮ ಅಧ್ಯಕ್ಷರ. ಸೊ ಹಾಗಾಗಿ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಸರ್. ಹೊಸ ತಂಡ ವಾಣಿಜ್ಯ ಮಂಡಳಿ ಅಂತ ಬಂದಾಗ ಒಂದಷ್ಟು ಲೆಕ್ಕ, ಯಾಕಂದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಸ್ಯಾಂಡಲ್ವುಡ್ ಇವತ್ತು ವಿಶ್ವ ಮಟ್ಟಕ್ಕೆ ದೊಡ್ಡ ಮಟ್ಟದ ಹೆಸರನ್ನ ಮಾಡ್ತಾ ಹೋಗ್ತಾ ಇದೆ. ಕನ್ನಡ ಬೇರು ಆ ಮಟ್ಟಿಗೆ ಹೋಗ್ತಾ ಇದೆ, ಅದನ್ನ ಮುನ್ನಡೆಸ್ತಾ ಇದ್ದೀರಿ. ಅಟ್ ದಿ ಸೇಮ್ ಟೈಮ್ ವಿಷಯವನ್ನ ರೀಚ್ ಮಾಡ್ಲಿಕ್ಕೆ ಮಾಧ್ಯಮದ ರೂಪಾಂತರ ಆಗಿದೆ, ಅದನ್ನ ಕೂಡ ಹ್ಯಾಂಡಲ್ ಮಾಡಬೇಕು. ಸರ್ ಆಗ್ಲೇ ಹೇಳ್ತಾ ಇದ್ರು, ಮೊದಲು ಕ್ಯಾರವಾನ್ ಕಲ್ಚರ್ ಇರಲಿಲ್ಲ. ಹೀರೋ ನಾವೆಲ್ಲ ಕೂತ್ಕೊಂಡು ಅಷ್ಟು ಪತ್ರಕರ್ತರು ಮಾತಾಡ್ಕೊಂಡು ಸುದ್ದಿ ಬರೀತಾ ಇದ್ರು, ಹಿಂಗ ಆಗ್ತಿತ್ತು ಇಂಟ್ರಾಕ್ಷನ್ ಇರೋದು. ಇವತ್ತು ಸಂಖ್ಯೆ ಜಾಸ್ತಿ ಆಗಿದೆ, ಗೊಂದಲಗಳು ಜಾಸ್ತಿ ಆಗಿದೆ, ಗಲಾಟೆ ಗದ್ದಲ ಜಾಸ್ತಿ ಆಗಿದೆ, ಹಾಗೆ ಯಾವುದು ಅವಕಾಶಗಳಾಗ್ತಿಲ್ಲ ಅನ್ನೋದು ಆ ಒಂದು ವಿಷಯವನ್ನ ಯಾವಾಗ ವಿಮರ್ಶೆ ಮಾಡ್ಕೋತೀವಿ, ನಾವು ಚರ್ಚೆ ಮಾಡ್ತೀವಿ, ಆಗಾಗಲೇ ಒಂದು ಔಟ್ಪುಟ್ ಸಿಗೋ ಸಾಧ್ಯ, ಒಂದು ಒಳ್ಳೆ ವೇದಿಕೆ ಅಂತ ಅನ್ಕೋತೀವಿ. ನೀವುಗಳು ಕೂಡ ನಿಮ್ಮ ಅಭಿಪ್ರಾಯಗಳನ್ನ ಶೇರ್ ಮಾಡಿ, ಯಾಕಂದ್ರೆ ನಿಮ್ಗೆ ಗೊತ್ತಲ್ಲ ಎಸ್ ನೀವು ಮಾಡ್ತಿರೋ ಇದು ಓಕೆ ಇದು ಬೇಡ ಅನ್ಸುತ್ತೆ ಅಂತ ಹೇಳಿದಾಗ ನಮಗೂ ರೈಟ್ ರಾಂಗ್ ಅನ್ನೋ ಚರ್ಚೆ ನಡೆಯುತ್ತೆ. ಸೊ ಹಾಗಾಗಿ ಒಂದೊಳ್ಳೆ ಪ್ಲಾಟ್ಫಾರ್ಮ್. ಥ್ಯಾಂಕ್ ಯು ಸೋ ಮಚ್ ಸರ್, ಎಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ.